ಮತದಾರರ ಕರಡು ಪ್ರತಿಯಲ್ಲಿ ಲೋಪ ಆರೋಪದ ಮಾತುಗಳು ಕೇಳಿ ಬರ್ತಾ ಇದ್ದವೆ. ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದ ಮತದಾರರ ಕರಡು ಪಟ್ಟಿಯಲ್ಲಿ ಸುಮಾರು 21990 ಮತದಾರರನ್ನ ಕೈಬಿಡಲಾಗಿದೆ ಎಂದು ಮಾಜಿ ಶಾಸಕ ರಫೀಕ್ ಅಹಮದ್ ಅವರು ಆರೋಪಿಸಿದ್ದಾರೆ. ಅದರಲ್ಲಿ ಸುಮಾರು 4400 ಮುಸ್ಲಿಂ ಮತದಾರರನ್ನ ಕೈಬಿಡಲಾಗಿದೆ, ಉದ್ದೇಶಪೂರ್ವಕವಾಗಿ ಈ ಹೆಸರುಗಳನ್ನು ಕೈಬಿಡಲಾಗಿದೆ ಎಂಬ ಅನುಮಾನ ಇದೆ ಅಂತ ಹೇಳಿದ್ದಾರೆ. ಇನ್ನು ಕರಡು ಪ್ರತಿಯಲ್ಲಿ ಕೈಬಿಡತಕ್ಕಂತ ಮತದಾರ ಪಟ್ಟಿ ಪ್ರತ್ಯೇಕವಾಗಿ ಮಾಡಲಾಗ್ತಾ ಇತ್ತು, ಆದರೆ ಈ ಬಾರಿ ಕರಡು ಪ್ರತಿಯಲ್ಲಿ ಕೈಬಿಡತಕ್ಕವರ ಪಟ್ಟಿ ಇಲ್ಲ. ಈ ಲೋಪದ ಕುರಿತು ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದೇನೆ ಎಂದು ಹೇಳಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ರಫೀಕ್ ಅಹಮದ್ ಅವರು ಈ ಆರೋಪವನ್ನು ಮಾಡಿದ್ದಾರೆ. ಮಲ್ಲಿಕಾರ್ಜುನ ಎಸ್, ಎನ್ಕೆಎಸ್ ಟಿವಿ 4, ಸಂಗೊಳ್ಳಿ, ಕಲಬುರಗಿ. ತುಮಕೂರು ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾಗಿ ಹೇಳಬೇಕಂತ ಹೇಳಿದರೆ ಸುಮಾರು 21990 ಮತದಾರರು ಕಡಿಮೆ ಆಗಿದ್ದಾರೆ. ಡಿಲೀಟ್ ಅಲ್ಲ, ಡಿಲೀಟ್ನ ಜಾಸ್ತಿ ಆಗಿದ್ದಾರೆ. ಈ ಮತದಾರರ ಸಂಖ್ಯೆ ಕಡಿಮೆ ಆಗಿದೆ. ಪ್ರತಿಯೊಂದು ಬಾರಿಯೂ ಕೂಡ ಕಡು ಮತದಾರರ ಪಟ್ಟಿ ಕೊಡುವಾಗ, ಉದಾಹರಣೆಗೆ ಇದು 2013ನೇ ಮತದಾರರ ಪಟ್ಟಿ, ಕಡು ಪಟ್ಟಿ ಕೊಡುವಾಗ ಕೊನೆಯ ಪುಟಗಳಲ್ಲಿ ಬಿಡತಕ್ಕವುಗಳು ಅಂದರೆ ಡಿಲೀಟೆಡ್, ಟು ಬಿ ಡಿಲೀಟೆಡ್ ಅಂತ ಹೇಳ್ಬಿಟ್ಟು ಅವರು ಒಂದು ಲಿಸ್ಟ್ ಕೊಡ್ತಾಯಿದ್ರು. ಹೇಳಿದ್ವಿ 2013ದಿದ್ದು, ಇದು 2022ನೇ ಹೋದ ನವೆಂಬರ್ ಒಂದು ವರ್ಷದ ಹಿಂದೆ ಏನೋ ಅವರು ಪಟ್ಟಿ ಕೊಟ್ಟಿದ್ರು, ಕರಡು ಪಟ್ಟಿ ಕೊಟ್ಟಿದ್ರು. ಅದರಲ್ಲೂ ಕೂಡ ಬಿಡ ತಕ್ಕವುಗಳ ಪಟ್ಟಿ, ಟು ಬಿ ಡಿಲೀಟೆಡ್ ಅಂದರೆ ಏನೋ ಅಂತಿಮ ಪಟ್ಟಿ ಜನವರಿಯಲ್ಲಿ ಬರ್ತದೆ, ಅದರಲ್ಲಿ ಇದರಿಂದ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಇವರು ಪಟ್ಟಿ ಕೊಟ್ಟಿದ್ರು ಇದು. ಆದರೆ ಈ ವರ್ಷ ಮೊನ್ನೆ ಅಂದರೆ ಇವಾಗ ಹೋದ ವಾರ ಏನು ಪಟ್ಟಿ ಕೊಟ್ಟಿದ್ದಾರೆ, ಆ ಪಟ್ಟಿಯಲ್ಲಿ ಇದರಲ್ಲಿ ಬಿಡತಕ್ಕಗಳು ಮಾತ್ರ ಅಲ್ಲ, ಸೇರ್ಪಡೆಗಳ ವಿವರಗಳು ಇದ್ದಾವೆ, ತಿದ್ದುಪಡಿಗಳ ವಿವರಗಳು ಕೊಡ್ತಾಯಿದ್ರು. ಆದರೆ ಈಗ ಏನು ಹೋದ ವಾರ ಏನು ಪಟ್ಟಿ ಕೊಟ್ಟಿದ್ದಾರೆ 2023 ಜನವರಿ ತನಕ ಅಂತ ಹೇಳ್ಬಿಟ್ಟು, ಅದರಲ್ಲಿ ಈ ಯಾವುದೇ ಅಂಶಗಳನ್ನು ಕೊಟ್ಟಿಲ್ಲ, ಅವರು ವಿವರಗಳನ್ನು ಕೊಟ್ಟಿಲ್ಲ. ಅಂದರೆ ಇಲ್ಲಿ ಎಷ್ಟು ಜನ ಬಿಟ್ಟಿದ್ದೀವಿ, ಎಷ್ಟು ಜನ ಸೇರ್ಪಡೆ ಮಾಡ್ಕೊಂಡಿದ್ದೀವಿ, ಎಷ್ಟು ಜನ ತಿದ್ದುಪಡಿ ಮಾಡಿದ್ದೀವಿ ಅಂತ ಯಾವುದೇ ಒಂದು ವಿವರಗಳನ್ನು ಈ ಕರಡು, ಯಾಕಂದರೆ ಇದು ಕರಡು ಪತ್ರ ಪ್ರತಿ ಇದು, ಇದಾದಮೇಲೆ ಜನವರಿಯಲ್ಲಿ ಅವರು ಅಂತಿಮವಾದ ಪಟ್ಟಿನ ಕೊಡ್ತಾರೆ. ಈ ರೀತಿ ಅಂತಿಮವಾದ ಪಟ್ಟಿ ಈ ರೀತಿ ಇರ್ತದೆ, ಆದರೆ ಈ ಕರಡು ಪ್ರತಿಯಲ್ಲಿ ಇವರು ಈ ರೀತಿಯ ಒಂದು ಲೋಪವನ್ನು ಮಾಡಿದ್ದಾರೆ. ಇದರಿಂದ ಎಷ್ಟು ಜನ ಸೇರ್ಪಡೆ ಆಗಿದ್ದಾರೆ, ಎಷ್ಟು ಜನ ಡಿಲೀಟ್ ಆಗಿದೆ ಅಂತ ಗೊತ್ತಾಗ್ತಿಲ್ಲ. ಆದರೂ ಕೂಡ ಸುಮಾರು 21990 ಮತದಾರರು ಈ 10 ತಿಂಗಳ ಅವಧಿಯಲ್ಲಿ ಕಡಿಮೆ ಆಗಿದ್ದಾರೆ, ನಮ್ಮ ನಗರಸಭಾ ಏನು ತುಮಕೂರು ನಗರ ವಿಧಾನಸಭಾ ಕ್ಷೇತ್ರದಿಂದ ಕಡಿಮೆ ಆಗಿದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ಈ ಪತ್ರಿಕಾಗೋಷ್ಠಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮುಖ್ಯ ಚುನಾವಣಾ ಅಧಿಕಾರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ಇದು ಏನು ಇವರು ಬಿ ಎಲ್ ಓಗಳಾಗಿರ್ಬೋದು ಅಥವಾ ಅಧಿಕಾರಿಗಳು ಆಧಾರ್ ಲಿಂಕ್ ಮಾಡುವ ಒಂದು ಪ್ರಕ್ರಿಯೆಯಲ್ಲಿ ಲೋಪದೋಷಗಳು ಮಾಡಿದ್ದಾರೆ, ಇದು ಸರಿಯಲ್ಲ. ತಾವು ಕೂಡಲೇ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಮತ್ತೊಂದು ಸಾಲಿ ಮತ್ತೊಂದು ಬಾರಿ ಇದು ಪರಿಶೀಲನೆ ಮಾಡಿಸಿ, ಮತದಾರ ಪಟ್ಟಿಯನ್ನು ಪರಿಶೀಲನೆ ಮಾಡಿ ವಿವರಗಳೊಂದಿಗೆ ಎಷ್ಟು ಜನ ಕೈಬಿಟ್ಟಿದ್ದೀವಿ, ಎಷ್ಟು ಜನ ಸೇರ್ಪಡೆ ಮಾಡಿಸಿದ್ದೀವಿ, ಎಷ್ಟು ಜನ ತಿದ್ದುಪಡಿ ಮಾಡಿದ್ದೀವಿ, ಈ ವಿವರಗಳೊಂದಿಗೆ ಕರಡು ಪ್ರತಿಯನ್ನು ನಾವು ಬಿಡುಗಡೆ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಬಿಡುಗಡೆ ಮಾಡಬೇಕು ಅಂತ ನಮ್ಮ ಮುಖಾಂತರ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಇದು ಇವತ್ತು 254 ಬೂತ್ಗಳು ತುಮಕೂರು ನಗರದಲ್ಲಿವೆ, ಎಲ್ಲ ಬೂತ್ಗಳಲ್ಲೂ ಕೂಡ ಅವರು ಕಡಿಮೆ ಮಾಡಿದ್ದಾರೆ. ಅಲ್ಪಸಂಖ್ಯಾತರ ಪರವಾಗಿ ಹೇಳಬೇಕಂದ್ರೆ ಸುಮಾರು ಏನು 66,000 ಮತದಾರರಿದ್ದರು, ಅದರಲ್ಲಿ 4,500 ಮತದಾರರನ್ನು ಕಡಿಮೆ ಮಾಡಿದ್ದಾರೆ. ಹಾಗಾಗಿ ಇನ್ನೂ 17,000 ಚಿಲ್ಲರೆ ಅದು ಅಲ್ಪಸಂಖ್ಯಾತರ ರೈತರು ಅಂದರೆ ಅವ್ರು ಬಿಟ್ಬಿಟ್ಟು ಬೇರೆಯವ್ರದ್ದು ಕೂಡ ಕಡಿಮೆ ಆಗಿದೆ. ಡಿಲೀಟ್ ಅಲ್ಲ, ಕಡಿಮೆ ಆಗಿದೆ, ಡಿಲೀಟ್ನ ಜಾಸ್ತಿ ಆಗಿರ್ಬೋದು. ನಾನು ಅಂಕಿಅಂಶಗಳು ಎಲ್ಲ ಪಟ್ಟಿ ಇಟ್ಕೊಂಡು ಹೇಳ್ತಾ ಇದ್ದೀನಿ, ಯಾಕಂದರೆ ಕರಡು ಪ್ರತಿ ನೋಡಿ ಹೇಳ್ತದೆ. ಯಾಕಂದರೆ ಇವತ್ತು ಇಲ್ಲಿ ಏನಾದರೂ ಎಷ್ಟು ಜನ ಸೇರ್ಪಡೆ ಆಗಿದೆ ಅಂತ ಹೇಳಿದ್ರೆ ಅದನ್ನು ಮೈನಸ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡೋದು ಇದನ್ನು. ಯಾಕಂದರೆ ಇಷ್ಟು ಇವಾಗ ಸಪೋಸ್ 5,000 ಜನ ಸೇರ್ಪಡೆ ಆಗಿದ್ರೆ ಅಂತಿಕೊಳ್ಳಿ, 5,000 ಸೇರ್ಪಡೆ ಆಗಿದ್ರು ಇದರಲ್ಲಿ, ಯಾಕಂದ್ರಲ್ಲಿ 740,000. ಹಾಗಾಗಿ ಇದು 26,000 ಆಗುತ್ತೆ. ಅವಾಗ ಏನೋ ಕೈ ಬಿಟ್ಟಿರೋದು, ಇವರು ಸೇರ್ಪಡೆ ಆಗಿರೋದು ಕೊಟ್ಟಿಲ್ಲ, ಡಿಲೀಟ್ ಆಗಿರೋದು ಕೊಟ್ಟಿಲ್ಲ. ಸೊ ಹಾಗಾಗಿ ನಿಮಗೆ ಗೊತ್ತಾಗಲ್ಲ ಎಷ್ಟು ಜನ ಸೇರ್ಪಡೆ ಆಗಿದೆ, ಎಷ್ಟು ಜನ ಆಗಿದೆ, ಬಟ್ ಕಡಿಮೆ ಆಗಿದೆ ಮತದಾರ ಪಟ್ಟಿ ಏನು ಗೊತ್ತಾಗ್ತಿಲ್ಲ. ಅದೇ ಅದೀಗ ನಾವು ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ಎಲ್ಲ ಕಡಿಮೆ ಆಗಿದೆ. ಅಂದರೆ ಲಾಸ್ಟ್ ಅಂದರೆ ಬರೀ 10 ತಿಂಗಳ ಅವಧಿಯಲ್ಲಿ ಏನು ಜನವರಿಯಲ್ಲಿ ಅಂತಿಮ ಪಟ್ಟಿ ಕೊಟ್ಟಿದ್ರು ಅವರು ಜನವರಿ 22ರಲ್ಲಿ 2022ರ ಪ್ರಕಾರ ಅಂತ ಹೇಳ್ಬಿಟ್ಟು ಒಂದು ಅಂತಿಮ ಪಟ್ಟಿ ಕೊಟ್ಟಿದ್ರು. ಅಂದಿನಿಂದ ಇವತ್ತು ಅಕ್ಟೋಬರ್ ಕೊನೆವರೆಗೂ ಏನು ಇವರು ಪರಿಷ್ಕರಣೆ ಮಾಡಿದ್ದಾರೆ ಬೂತ್ ವೈಸ್ ಹೋಗಿ, ಅದರಲ್ಲಿ ಸುಮಾರು 21,990 ಮತದಾರರು ಕಡಿಮೆ ಆಗಿದ್ದಾರೆ. ಇದು 137 ತುಮಕೂರು ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾಗಿ ಹೇಳ್ತಾರೆ. ಪ್ರಕ್ರಿಯೆ ಏನು, ನೀವು ಯಾವ್ದಾದ್ರು ಒಂದು ಮತದಾರರ ಪಟ್ಟಿಯಿಂದ ಮತದಾರರು ಕೈ ಬಿಡಬೇಕಂತ ಹೇಳಿದ್ರೆ ನೀವು 15 ದಿವಸ ನೋಟಿಸ್ ಕೊಡಬೇಕು, ಸರ್ವೆ ಮಾಡಿಸ್ಬೇಕು, ಅಕ್ಕಪಕ್ಕದವ್ರು ಕೇಳಬೇಕು. ಅದು ಮಾಡ್ತಾ ಇಲ್ಲ. ಇವ್ರು ಏನು ಹೇಳ್ತಾರೆ, ಆಧಾರ್ ಕಾರ್ಡು
ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಡಿಲೀಟ್ ಮಾಡ್ತಿದ್ದಾರೆ ಅಂತ ಆರೋಪ ಬರ್ತದೆ. ಹಾಗಾಗಿ ಅದು ಬೇರೆ ರೀತಿ ಆದ್ಮೇಲೆ ಯಪ್ಪ ಇವಾಗ ನೀವೇ ಹೇಳ್ದಂಗೆ ಎಲ್ಲ ನಾನು ಬೆಂಗಳೂರು ಹೋಗಿರ್ತೀನಿ ಲಾಕ್ ಪಡ್ಕೊಂಡು ಅವ್ರು ಇಲ್ಲ ಅಂತ ಹೇಳಿದ್ರೆ ಇಲ್ಲ ಅಂತ ಹೇಳಿ ಡಿಲೀಟ್ ಮಾಡ್ತಾರೆ. ಆ ರೀತಿ ಒಂದು ಪ್ರಕ್ರಿಯೆ ನಡೀತಾ ಇದೆ, ಇದು ಸರಿ ಇಲ್ಲ ಅಂತ ನಾವು ಹೇಳಿ ಹೌದು. ನಮ್ಮ ಆರೋಪ ಅದೇ ಇದೆ, ನಮ್ಮ ಆರೋಪ ಅದೇ ಇರೋದು. ಇವರು ಸರಿಯಾದ ರೀತಿಯ ಒಂದು ಏನು ಪ್ರಕ್ರಿಯೆ ಮಾಡದೆ ಅವ್ರ ಮನಸ್ಸು ಬಂದಂಗೆ ಮಾಡ್ತಾರೆ, ಡಿಲೀಟ್ ಮಾಡ್ತಾರೆ. ಆರೋಪ ಮಾಡಿದ್ದಾರೆ ಆಗ್ಲೇ, ನಮ್ಮ ಹೈಕಮಾಂಡ್ ಆರೋಪ ಮಾಡಿದ್ದಾರೆ, ಅದು ಮುಖ್ಯಮಂತ್ರಿಯವ್ರ ಮೇಲೆ ಆರೋಪ ಮಾಡಿದ್ದಾರೆ, ಸಚಿವರ ಮೇಲೆ ಮಾಡಿದ್ದಾರೆ. ಪತ್ರ ಬರೆದಿದ್ದೀನಿ, ಮುಖ್ಯ ಚುನಾವಣಾ ಆಯುಕ್ತರು, ಕರ್ನಾಟಕ ರಾಜ್ಯ ಚುನಾವಣಾ ಆಯೋಗ, ಬೆಂಗಳೂರು ಇವ್ರಿಗೆ, ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀನಿ ನಾನು. ಇದು ನಾನು ನಿಮಗೆ ಕಳಿಸ್ತೇನೆ. ಇದು ಪ್ರತಿಯೊಂದು ವಾರ್ಡಲ್ಲೂ ಜಾಸ್ತಿ ಆಗಿದೆ, ಪ್ರತಿಯೊಂದು ವಾರ್ಡ್ ಆಗಿದೆ. ಅದನ್ನು ನಾನು ವಿವರವಾಗಿ ಕೊಡ್ತೀನಿ ನಿಮಗೆ, ಯಾಕಂದ್ರೆ ನಾವು ಕಾಂಗ್ರೆಸ್ ಮಾತ್ರ